ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ತೌಕ್ತೆ ಚಂಡಮಾರುತದ ಎಲ್ಲ ಬೆಳವಣಿಗೆಯನ್ನು ಕೂಡ ನಾನ್ ಸ್ಟಾಪ್ ಅಪ್ಡೇಟ್ ಕೊಡ್ತಾ ಇದ್ದೀವಿ, ಮೆಗಾ ಕವರೇಜ್ ಮಾಡ್ತಾ ಇದ್ದೀವಿ. ಬಹಳ ಆತಂಕಕ್ಕೀಡಾಗಿದ್ದು 9 ಮಂದಿ ಸಿಕ್ಕಾಕೊಂಡಿದ್ದಾರೆ. ನಿನ್ನೆ ಕೂಡ ಒಂದು ವಿಡಿಯೋ ಕಳಿಸಿದ್ರು, ಇವತ್ತು ಬೆಳಗ್ಗೆ ಕೂಡ ತುಂಬಾ ಟೆನ್ಷನ್, ನಮ್ಮನ್ನು ಕಾಪಾಡಿ ಅಂತ ಕೂಡ ವಿಡಿಯೋ ಕಳಿಸಿದ್ರು. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನೋಡಿ, ಅರಬ್ಬಿ ಸಮುದ್ರದಲ್ಲಿ ಸಿಕ್ಕಾಕೊಂಡಿದ್ದವರಲ್ಲಿ 5 ಮಂದಿಯನ್ನು ಇದೀಗ ರೆಸ್ಕ್ಯೂ ಮಾಡಿದ್ದಾರೆ. 9 ಮಂದಿಯಲ್ಲಿ 5 ಜನರನ್ನು ರಕ್ಷಣೆ ಮಾಡಿದ್ರು. ಸ್ಪೀಡ್ ಬೋಟ್ ಮೂಲಕ ಮಂಗಳೂರಿನ ಕಾಪುವಿನಲ್ಲಿ 5 ಮಂದಿಯ ರಕ್ಷಣೆ. ಬ್ರೇಕಿಂಗ್ ನ್ಯೂಸ್. ಗಾಳಿಯ ಹೊಡೆತ ಜೋರಾಗಿದೆ. 60 70 80 ಈ ತರ ಕಿಲೋಮೀಟರ್ ಗಳಲ್ಲಿ ಬೀಸ್ತಾ ಇದ್ರೆ ಅಷ್ಟೇ ಈಜಿಯಾಗಿ ಹೆಲಿಕಾಪ್ಟರ್ ಅದನ್ನ ಭೇದಿಸಿ ಹೋಗಿ ಕರ್ಕೊಂಡ್ಬರಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಸ್ಪೀಡ್ ಬೋಟ್ ಬಳಸ್ತಾ ಇದ್ದಾರೆ. 5 ಮಂದಿಯನ್ನ ರಕ್ಷಣೆ ಮಾಡಿದ್ದಾರೆ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು. ಶಿಪ್ ವರಾಹ ಮೂಲಕ ದಡಕ್ಕೆ 5ರನ್ನ ಕರ್ಕೊಂಡು ಬಂದಿದ್ದಾರೆ. ಎನ್ಎಂಪಿಟಿ ಬಂದರಿಗೆ ಬರ್ತಾ ಇದ್ದಾರೆ 5ರು ಕಾರ್ಮಿಕರು. ಸೋ 5 ಜನ ಸೇಫ್, ಇನ್ನೂ 4 ಜನ ಇದ್ದಾರೆಲ್ಲಿ. ಇನ್ನೂ 4 ಜನ ರಕ್ಷಣೆಗೆ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಹರಸಾಹಸ ಪಡುತ್ತಿದ್ದಾರೆ. ಕಾರ್ಮಿಕರ ಆರೋಗ್ಯದ ತಪಾಸಣೆಗೆ ಈಗಾಗಲೇ ಆಂಬ್ಯುಲೆನ್ಸ್ ಇತ್ತಿದೆ. ಅದರ ರಕ್ಷಣೆಗೆ ಅಲ್ಲಿ ವೈದ್ಯರು ಕೂಡ ಸಜ್ಜಾಗಿದ್ದಾರೆ. ಭಾರಿ ಗಾಳಿ ಇದೆ. ರಕ್ಷಣೆಗೆ ಏರ್ ಫೋರ್ಸ್ ಹೆಲಿಕಾಪ್ಟರ್ ಟೀಮ್ ಅಲ್ಲಿ ಹೋಗಿತ್ತು, ಆದರೆ ಅಲ್ಲಿಂದ ಅದನ್ನು ಟೇಕ್ ಆಫ್ ಮಾಡಿ ಹೋಗಿ ರಕ್ಷಣೆ ಮಾಡುವಷ್ಟಾಗಲಿಲ್ಲ. ಬಿಕಾಸ್ ಹೆಲಿಕಾಪ್ಟರ್ಗೆ ಒಂದಷ್ಟು ಇದ್ದೇ ಇರುತ್ತೆ ಟಾರ್ಗೆಟ್, ಅದ್ರ ಮೀರಿ ಗಾಳಿ ಬಂದರೆ ಹೆಲಿಕಾಪ್ಟರ್ ಕೂಡ ಕೆಲಸ ಮಾಡಲ್ಲ. ಸೊ ಹಾಗಾಗಿ ಹೆಲಿಕಾಪ್ಟರ್ನ ಬಳಸ್ತಿಲ್ಲ, ಸ್ಪೀಡ್ ಬೋಟ್ ಮೂಲಕನೇ ಹೋಗಿ ಅವ್ರನ್ನ ಅಲ್ಲಿಂದ ಕರ್ಕೊಂಡ್ಬರುವಂಥ ಕೆಲಸ ನಡೀತಾ ಇದೆ. ಈಗ 5 ಜನರನ್ನು ಈ ಕ್ಷಣ ರಕ್ಷಣೆ ಮಾಡಿದ್ದಾರೆ. ಎಡಭಾಗದಲ್ಲಿ ನೋಡ್ತಿರೋದು, ಇವತ್ತು ಬೆಳಗ್ಗೆ ಕೆಲವೇ ಹೊತ್ತಿನ ಮುಂಚೆ ಅಲ್ಲಿರೋರೊಂದು ವಿಡಿಯೋ ಕಳಿಸ್ಕೊಟ್ಟಿದ್ರು. ಸಾಬ್ ಟೆನ್ಷನ್ ಹೇ ಸಾಬ್, ಇದರ ಟೆನ್ಷನ್ ಹೇ, ಅಮಾರ ಜಹಾಜ್ ಡೂಬ್ ರಹಾ ಹೇ, ಇಲ್ಲಿಯ ಹಡಗು ಈಗ ಮುಳುಗ್ತಾ ಇದೆ, ದಯವಿಟ್ಟು ನಮ್ಮನ್ನು ಕಾಪಾಡಿ ಅಂತ ಅಲ್ಲಿ ಟಗ್ನಲ್ಲಿ ಸಿಗಾಕೊಂಡಿದ್ರು. 9 ಜನ ಸತತವಾಗಿ 24 ಗಂಟೆಗಳು ಹೆಚ್ಚು ಕಾಲ ಅಲ್ಲೇ ಇದ್ದಾರೆ. ಊಟ ತಿಂಡಿ ನಿನ್ನೆ ಏನೋ ಒಂದು ಸ್ವಲ್ಪ ಮ್ಯಾನೇಜಬಲ್, ತೊಂದರೆ ಇರಲಿಲ್ಲ, ಆದರೆ ಇವತ್ತಂತೂ ಅಲ್ಲಿ ಊಟ ತಿಂಡಿ ಯಾವುದೂ ಕೂಡ ಇರಲಿಲ್ಲ, ಖಾಲಿ ಆಗೋಗಿತ್ತು. ಅವ್ರು ಬೆಳಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ರು, ಭಾಳ ಆತಂಕ ವ್ಯಕ್ತಪಡಿಸಿದ್ರು. ಫೈನಲಿ ಅಲ್ಲಿ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಹರಸಾಹಸಪಟ್ಟು ಸ್ಪೀಡ್ ಬೋಟ್ ತಗೊಂಡು ಅಲ್ಲಿ ಹೋದರು. 5 ಜನರನ್ನು ರಕ್ಷಣೆ ಮಾಡಿ ಕರ್ಕೊಂಬರ್ತಿದ್ದಾರೆ. ಮತ್ತೊಂದು ಬೋಟ್ ಹೋಗಿದೆ, ಇನ್ನು 4 ಜನ ಅಲ್ಲಿಂದ ಕರ್ಕೊಂಡು ಬಂದು ಸೇಫ್ ಅಂತ ಹೇಳಬೇಕು ಅವ್ರು ವಾಕಿ ಟಾಕಿ ಅಥವಾ ಇನ್ಯಾವುದೋ ಅಲ್ಲಿನ ಕಮ್ಯುನಿಕೇಷನ್ ಮೂಲಕ. ಅದಾದಮೇಲೆ ಮಾಹಿತಿ ಗೊತ್ತಾಗುತ್ತೆ. ಬೆಳಗ್ಗೆ ಅವರು ಕಳಿಸ್ಕೊಟ್ಟಂತಹ ದೃಶ್ಯ ಮತ್ತು ಅವರ ವಾಯ್ಸ್ ಎರಡೂ ಕೂಡ ದಾಖಲಾಗಿದೆ. ಲೆಟ್ಸ್ ಹ್ಯಾವ್ ಲುಕ್. ಜಹಾಜ್ ಪೂರಾ ಬೈಠ ಗಯಾ, ಪೂರಾ ಬೈಠ ಗಯಾ, ಟೆನ್ಷನ್ ನಹೀಂ, ಟೆನ್ಷನ್ ನಹೀಂ, ಹಮ್ ಲೋಗೋ ಕೋ ಬಚಾ ದಿಯಾ. सेकंड साहब आ जाइए, सेकंड साहब आ जाइए, आ जाइए, आ जाइए, सेकंड साहब, सेकंड साहब. जहाज पूरा बैठ गया, पूरा बैठ गया, टेंशन नहीं, टेंशन नहीं. साहब जी आ जाइए, आ जाइए, बचाइए, जहाज पूरा बैठ गया, ಕೆಳಗೋಗ್ತಾ ಇದೆ, ಮುಳುಗ್ತಾ ಇದೆ, ಅದನ್ನ ತೋರಿಸ್ತಾ ಇದ್ದಾರೆ ವ್ಯಕ್ತಿ ದೃಶ್ಯನ. ಜೊತೆಗೆ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನಮ್ಮನ್ನು ಬಚಾವ್ ಮಾಡಿ, ಪೂರಾ ನಮ್ಮನ್ನು ಇಕ್ಕಟ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ ನಾವು ಅಂತ. ಬಲಭಾಗದಲ್ಲಿ ಈ ಕ್ಷಣ ಹೇಗಿದೆ, ದಕ್ಷಿಣ ಕನ್ನಡ ಕಾಪು ಅಲ್ಲೆಲ್ಲ ಇನ್ನೂ ಕೂಡ ಮಳೆ ಮುಂದುವರಿತಾ ಇದೆ. ಈ ಒಂದು ತೌಕ್ತೆ ಚಂಡಮಾರುತ ಇದೀಗ ಮುಂಬೈ ತಲುಪಿದೆ. ಐಲ್ ಕಮ್ ಬ್ಯಾಕ್ ಟು ಯು ಲೇಟರ್, ಬರ್ತೀನಿ ನಾನು. ಮುಂಬೈ, ಮುಂಬೈಲಿ ಸ್ಥಿತಿ ಹೇಗಿದೆ, ಅಲ್ಲಿಂದ ಗುಜರಾತ್ಗೆ ಹೇಗೆ ಹೋಗುತ್ತೆ, ರಾಜಸ್ಥಾನ್ ಗುಜರಾತ್ಗೆಲ್ಲ ಹೋಗಿ ನಾಳೆ ನಾಳಿದ್ದು ಎಷ್ಟರ ಮಟ್ಟಿಗೆ ಆ ಭಾಗದಲ್ಲಿ ಕಾಟ ಕೊಡುತ್ತೆ ಅಂತ ನಾನು ವಾಪಸ್ ಬರ್ತೀನಿ. ಬಟ್ ಈ ಕ್ಷಣ ಕರ್ನಾಟಕದ ಕರಾವಳಿ ಪ್ರದೇಶ, ದಕ್ಷಿಣ ಕನ್ನಡದ ಕಾಪು ಭಾಗ. 9 ಜನ ಅಲ್ಲಿ ಟಗ್ನಲ್ಲಿ ಸಿಕ್ಕಾಕೊಂಡಿದ್ರು. ಫೈನಲಿ ಈಗ 5 ಜನರನ್ನ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಹರಸಾಹಸಪಟ್ಟು ಸ್ಪೀಡ್ ಬೋಟ್ ತಗೊಂಡೋಗಿ ಅವ್ರನ್ನ ರೆಸ್ಕ್ಯೂ ಮಾಡಿದ್ದಾರೆ. ಅಫ್ಕೋರ್ಸ್ ಒಂದಷ್ಟು ಬ್ಯಾಕಪ್ಗೆ ಇಂಡಿಯನ್ ಏರ್ಫೋರ್ಸ್ ಹೆಲಿಕಾಪ್ಟರ್ ಮೂಲಕ, ಸೇನಾ ಹೆಲಿಕಾಪ್ಟರ್ನ ಉಪಯೋಗಿಸಿ ಅವ್ರನ್ನ ರೆಸ್ಕ್ಯೂ ಮಾಡ್ಬೋದು ಅಂತ ನಿನ್ನೆ ಕೊಚ್ಚಿನಿಂದ ಹೊರಟಿತ್ತು. ಇವತ್ತು ಬೆಳಗ್ಗೆ ಅಲ್ಲಿ ಬಂದರು ನಿಜ, ಆದರೆ ಅಲ್ಲಿ ಹೋಗಿ ಅವ್ರನ್ನ ರೆಸ್ಕ್ಯೂ ಮಾಡೋಕ್ಕಾಗಲಿಲ್ಲ, ಬಿಕಾಸ್ ಗಾಳಿಯ ಹೊಡೆತ ತೀವ್ರತೆ ಬಹಳ ಇತ್ತು. ಲೆಟ್ಸ್ ಗೋ ಲೈವ್. ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ಅಪ್ಡೇಟ್ಸ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೆರಿ ಗುಡ್ ಮಾರ್ನಿಂಗ್ ಕಿಶನ್ ಶೆಟ್ಟಿ. ಸಮಯ ಕಳಿತಿದ್ದಾಗೆ ಟೆನ್ಷನ್ ಜಾಸ್ತಿ ಆಗ್ತಿರುತ್ತೆ, ಒಂದಷ್ಟು ಸಮಾಧಾನಕರ ಅಂದರೆ 5 ಜನರನ್ನ ರೆಸ್ಕ್ಯೂ ಮಾಡಿದ್ದಾರೆ ಅಂತ. ವಾಟ್ ನೆಕ್ಸ್ಟ್, ಏನು ನಡೀತಾ ಇದೆ, ಇನ್ನೆಷ್ಟೊತ್ತು ಟೈಮ್ ತಗೋತಾ ಇದೆ, ಒಂದು ಸ್ಪೀಡ್ ಬೋಟ್ ಹೋದರೆ ಎಷ್ಟು ಜನ ರೆಸ್ಕ್ಯೂ ಮಾಡ್ಬೋದು, ಏನಿದೆ ಅಲ್ಲಿ ಆಪರೇಷನ್ ಟಗ್ ನಡೀತಾ ಇದೆ.
ಐ ಥಿಂಕ್ ಮತ್ತೆ ಡಿಸ್ಕನೆಕ್ಟ್ ಆಯಿತು ಅನ್ಸುತ್ತೆ. ಅಫ್ಕೋರ್ಸ್ ಹವಾಮಾನದ ವೈಪರೀತ್ಯದಿಂದ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಅಷ್ಟು ಈಸಿಯಾಗಿ ಕನೆಕ್ಟ್ ಆಗಲ್ಲ, ಸಿಕ್ಕಿಬಿಡಲ್ಲ ಲೈನ್ಸ್ಗಳು. ಸೊ ಹಾಗಾಗಿ ಮತ್ತೆ ನನ್ನ ಸಹೋದ್ಯೋಗಿನ ರೀಕನೆಕ್ಟ್ ಮಾಡೋ ಪ್ರಯತ್ನ ಮಾಡ್ತೀವಿ. ನೀವು ನೋಡ್ತಿರುವಂಥ ದೃಶ್ಯ, ಅಲೆಗಳ ಬೋರ್ಗರಿತ ಹೇಗಿದೆ ಅಂತ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಇದೆ, ಹಂಗೆ ನೋಡೋಕ್ಕೋದ್ರೆ ನಿನ್ನೆ ಇನ್ನೂ ಹೆಚ್ಚಿತ್ತು. ಬಟ್ ಇಲ್ಲಿ ಸಮುದ್ರದಲ್ಲಿ ಅವ್ರು ತುಂಬ ದೂರ ಇದಾರಲ್ಲ, ಅಷ್ಟು ಜನ. ಸೊ ಹಾಗಾಗಿ ಅಲ್ಲಿಂದ ಅವ್ರನ್ನ ರಕ್ಷಣೆ ಮಾಡೋದು ಅಷ್ಟು ಈಸಿಯಲ್ಲ. ಅಲ್ಲಿ ಗಾಳಿಯ ಹೊಡೆತ ಇನ್ನೂ ಜಾಸ್ತಿನೇ ಇದೆ. 9 ಜನರಲ್ಲಿ 5 ಜನ ಸೇಫ್, ಇನ್ನು 4 ಜನರನ್ನ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ರಕ್ಷಣೆ ಮಾಡಬೇಕು. ಶಿಪ್ ವರಾಹ ಮೂಲಕ ಅವ್ರನ್ನ ದಡಕ್ಕೆ ತಲುಪಿಸ್ತಾ ಇದ್ದಾರೆ 5ರನ್ನ. ಇನ್ನು 4 ಜನ ಅಲ್ಲೇ ಇದ್ದಾರೆ, ಅವ್ರನ್ನು ಕೂಡ ಒಂದಷ್ಟು ಹರಸಾಹಸ ಪಟ್ಟು ನನ್ನ ಪ್ರಕಾರ ಕರ್ಕೊಂಬರ್ತಾರೆ, ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಬಟ್ ಇಷ್ಟು ಈಸಿ ಅಲ್ಲ ಅಷ್ಟೇ. ಮತ್ತೆ ಅವ್ರನ್ನ ಬಿಟ್ಟು ಮತ್ತೆ ವಾಪಸ್ ಹೋಗಿ ಮತ್ತೆ 4 ಜನರನ್ನ ನೆಕ್ಸ್ಟ್ ಟ್ರಿಪ್ಪಲ್ಲಿ ಅವರಷ್ಟು ಜನನ ಐ ಥಿಂಕ್ ಸೇಫ್ ಮಾಡಿ ಕರ್ಕೊಂಬರ್ಬೇಕಾಗುತ್ತೆ. ಅವರು ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಹರಸಾಹಸ ಪಟ್ಟು ಕೆಲಸ ಮಾಡ್ತಿದ್ದಾರೆ. ಈಗ ಹೆಲಿಕಾಪ್ಟರ್ ಕೂಡ ಮೂವ್ ಆಗೋಕ್ಕಾಗಲಿಲ್ಲ, ಬಿಕಾಸ್ ಗಾಳಿಯ ಹೊಡೆತ ಹಾಗಿದೆ. ಸೊ ಹಾಗಾಗಿ ಏಕೈಕ ಮಾರ್ಗ ಸ್ಪೀಡ್ ಬೋಟ್. ಐ ಥಿಂಕ್ ಹೆಲಿಕಾಪ್ಟರ್ ಒಂದೇ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಹೆಲಿಕಾಪ್ಟರ್ ಕೂಡ ಮೂವ್ ಸಾಧ್ಯ ಇಲ್ಲ. ಫೈನಲಿ ಡಿಸೈಡ್ ಮಾಡಿ ಸ್ಪೀಡ್ ಬೋಟ್ ಮೂಲಕ ರೆಸ್ಕ್ಯೂ ಮಾಡಿದ್ದಾರೆ. ಓಕೆ, ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಕಿಶನ್, ಏನು ನಡೀತಿದೆ ಅಲ್ಲಿ? ಹರೀಶ್, ಈಗಾಗಲೇ 9 ಮಂದಿಯ ರಕ್ಷಣಾ ಕಾರ್ಯಾಚರಣೆ ಕೂಡ ಆಗಿದೆ. ಇಂಡಿಯನ್ ಕೋಸ್ಟ್ ಗಾರ್ಡ್ ಮತ್ತು ಇಂಡಿಯನ್ ನೇವಿ ಜಂಟಿ ಕಾರ್ಯಾಚರಣೆ ಮಾಡಿ 9 ಮಂದಿಯನ್ನು ಕೂಡ ರಕ್ಷಣೆ ಮಾಡಿದೆ. ಸುಮಾರು 7 ಮಂದಿಯನ್ನ ಇಂಡಿಯನ್ ಕೋಸ್ಟ್ ಗಾರ್ಡ್ ಸ್ಪೀಡ್ ಬೋಟ್ ಮೂಲಕ ರಕ್ಷಣೆ ಮಾಡಿದ್ದೆ. ಇಬ್ಬರನ್ನ ನೇವಿಯ ಹೆಲಿಕಾಪ್ಟರ್ ಮೂಲಕ ಅವರನ್ನು ಲಿಫ್ಟ್ ಮಾಡಲಾಗಿದೆ. ಸದ್ಯ 9 ಮಂದಿ ಕೂಡ ಸುರಕ್ಷಿತವಾಗಿದ್ದಾರೆ. 4 ಮಂದಿ ಮಂಗಳೂರಿನ ರಕ್ಷಣೆ ಆಗಿದೆಯಾ? ಇನ್ನು ಹೌದು, 2ರಲ್ಲೂ ಕೂಡ ರಕ್ಷಣೆ ಆಗಿದೆ. ಈಗಾಗಲೇ ಆ ಸ್ಥಳದಲ್ಲಿ ಇಂಡಿಯನ್ ಕೋಸ್ಟ್ ಗಾರ್ಡ್ ಶಿಪ್ ವರಾಹ ಏನಿದೆ ಅದು ಸ್ಥಳದಲ್ಲೇ ಇತ್ತು. ಅದರ ಸ್ಪೀಡ್ ಬೋಟ್ ಮೂಲಕವಾಗಿ 5 ಮಂದಿಯನ್ನ ಪ್ರಥಮ ಹಂತದಲ್ಲಿ ರಕ್ಷಣೆ ಮಾಡಲಾಗಿತ್ತು. ಅನಂತರವಾಗಿ ಅದೇ ಸಂದರ್ಭದಲ್ಲಿ ಇಂಡಿಯನ್ ನೇವಿಯ ಹೆಲಿಕಾಪ್ಟರ್ ಕೂಡ ಅದೇ ಸಂದರ್ಭದಲ್ಲಿ ಬಂತು. ಅಲ್ಲಿ ಇಬ್ಬರನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಒಟ್ಟು ಇಬ್ಬರನ್ನ ಕೋಸ್ಟ್ ಗಾರ್ಡ್ನ ಅಂದ್ರೆ ನೇವಿಯ ಹೆಲಿಕಾಪ್ಟರ್ ಮೂಲಕ, ಅನಂತರವಾಗಿ ಉಳಿದವರನ್ನ ಕೋಸ್ಟ್ ಗಾರ್ಡ್ನ ಸ್ಪೀಡ್ ಬೋಟ್ ಮೂಲಕ ರಕ್ಷಣೆ ಮಾಡಲಾಗಿದೆ. ಇಂಡಿಯನ್ ನೇವಿ ಮತ್ತು ಕೋಸ್ಟ್ ಗಾರ್ಡ್ ಜಂಟಿ ಕಾರ್ಯಾಚರಣೆ ಮಾಡಿ 9 ಮಂದಿಯನ್ನು ಕೂಡ ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ದಾರೆ. ಅದರಲ್ಲಿ 4 ಮಂದಿಯನ್ನು ಈಗಾಗಲೇ ನೇವಿಯ ಹೆಲಿಕಾಪ್ಟರ್ ಮೂಲಕವಾಗಿ ಮಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಕೊಂಡೊಯ್ಯಲಾಗಿದೆ. ಇನ್ನು ಉಳಿದಂತಹವರನ್ನ ಕೋಸ್ಟ್ ಗಾರ್ಡ್ನ ಬೇಸಿಗೆ ಪ್ರಥಮವಾಗಿ ಎಲ್ಲರಿಗೂ ಕೂಡ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಎಲ್ಲರನ್ನು ಕೂಡ ಜಿಲ್ಲಾಸ್ಪತ್ರೆಗೆ ಅಂದರೆ ಜಿಲ್ಲಾ ವೆಲ್ನಾಕ್ ಆಸ್ಪತ್ರೆಗೆ ಕೊಂಡೊಯ್ಯಲಾಗುತ್ತೆ. ಅಲ್ಲಿ ವೈದ್ಯರು ಅವರನ್ನು ತಪಾಸಣೆ ಮಾಡಿದ್ರೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದಾರೆ. ಈಗ ಅಧಿಕಾರಿಗಳು ಹೇಳುವ ಪ್ರಕಾರವಾಗಿ ಕಾರ್ಯಾಚರಣೆ ಮುಗಿದ ಬಳಿಕ ಸಿಕ್ಕಿರುವಂತಹ ಅಪ್ಡೇಟ್ ಪ್ರಕಾರವಾಗಿ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ. ಆದರೆ ಬಹಳ ವಿಶ್ರಾಂತಿ ಅವರಿಗೆ ಬೇಕಾಗುತ್ತೆ, ಯಾಕಂದರೆ 2 ದಿನಗಳ ಕಾಲ ಸಮುದ್ರದ ಮಧ್ಯದಲ್ಲಿದ್ದವರು, ಆಹಾರದ ಸಮಸ್ಯೆ ಕೂಡ ಅವರಿಗಿತ್ತು. ಹಾಗಾಗಿ ಆ ಥರದ ಏನು ಮೇಜರ್ ಆರೋಗ್ಯ ಸಮಸ್ಯೆ ಏನು ಸದ್ಯಕ್ಕೆ ಕಾಣ್ತಾ ಇಲ್ಲ. ಆದರೆ ಅವರಿಗೆ ಬೇರೆ ಆರೋಗ್ಯ ತಪಾಸಣೆಯನ್ನು ಮಾಡುವಂಥ ಕೆಲಸವನ್ನು ಸದ್ಯ ವೈದ್ಯರು ಮಾಡ್ತಾ ಇರುವಂಥದ್ದು. ಹರೀಶ್, ಪರವಾಗಿ ಜಿಲ್ಲಾಡಳಿತ ಕೂಡ ನೋಟಿಸ್ ಜಾರಿ ಮಾಡಿದ್ದು ಕೇಳ್ಪಟ್ಟೆ ನಾನು. ಅಂದರೆ ಇವರೆಲ್ಲ ಯಾಕೆ ಹೋಗಿದ್ರು, ಏನಾಯಿತು ಅಂತ ಆದರೂ ಎನ್ಕ್ವೈರಿ ಕೂಡ ನಡೀತಾ ಇದೆಯಾ? ಹೌದು, ಈಗಾಗಲೇ ಜಿಲ್ಲಾಧಿಕಾರಿಗಳು NMPT ಅಂದರೆ MRPL ಒಂದು ರೀತಿಯಾಗಿ ನೋಟಿಸನ್ನು ಕೊಟ್ಟಿರುವಂಥದ್ದು. ಯಾಕಂದರೆ ಈಗಾಗಲೇ ಸ್ಟಗ್ನ ಅವಧಿ ಏನಿದೆ ಅದು 6 ತಿಂಗಳ ಮೊದಲೇ ಮುಗಿದಿತ್ತು. ಅವಧಿ ಮುಗಿದ ಬಳಿಕವೂ ಕೂಡ ಅಲ್ಲಿ ವೆಸಲ್ ಯಾಕೆ ಸಮುದ್ರದಲ್ಲಿ ಇತ್ತು ಅನ್ನೋದ್ರ ಬಗ್ಗೆ MRPL ಮಾಹಿತಿಯನ್ನು ಕೂಡ ಜಿಲ್ಲಾಧಿಕಾರಿಗಳು ಕೇಳಿದ್ದಾರೆ. ಈ ಬಗ್ಗೆ ವರದಿ ಕೊಡಬೇಕೆಂಬ ಸೂಚನೆ ಕೂಡ ಕೊಟ್ಟಿದ್ದಾರೆ. ಮತ್ತು ಆ ವೆಸಲ್ನ ಗುತ್ತಿಗೆದಾರ ವಹಿಸ್ಕೊಂಡಂಥ ಕಂಪನಿ ಏನಿದ್ದಾನೆ ಅವನು ಈ ಚಂಡಮಾರುತದ ಸಂದರ್ಭದಲ್ಲಿ ಕೂಡ ತನ್ನ ಕಾರ್ಮಿಕರನ್ನು ಯಾಕೆ ಅಲ್ಲಿ ಬಿಟ್ಟಿದ್ದೆಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಎತ್ತಿರುವಂಥದ್ದು. ಹಾಗಾಗಿ ಆ ಗುತ್ತಿಗೆದಾರನಿಗೆ ಮತ್ತು MRPL ಎಲ್ಲರಿಗೂ ಕೂಡ ಜಿಲ್ಲಾಧಿಕಾರಿಗಳು ಒಂದು ನೋಟಿಸನ್ನು ಕೊಟ್ಟಿದ್ದಾರೆ, ವರದಿಗೆ ಸ್ಪಷ್ಟನೆ ಕೊಡಬೇಕಂತ ನೋಟಿಸನ್ನು ಕೂಡ ಕೊಟ್ಟಿರುವಂಥದ್ದು. ಹರೀಶ್, ಓಕೆ, ಒಂದು ಕಡೆ ಸ್ಪೀಡ್ ಬೋಟ್ ಕೆಲಸ ಮಾಡಿದೆ, ಇನ್ನೊಂದು ಕಡೆ ಹೆಲಿಕಾಪ್ಟರ್ ಮೂಲಕ ಕೆಲಸ ಮಾಡಿದೆ. ಹೇಗಿದೆ ಈಗ ಸಿಚುವೇಶನ್? ಗಾಳಿಯ ಹೊಡೆತಾ ಇದೆ, ಈಗಲೂ ಸಮುದ್ರದ ಅಬ್ಬರ ಜೋರಾಗೇ ಇದೆಯಾ? ಸದ್ಯ ಅರಬ್ಬಿ ಸಮುದ್ರದಲ್ಲಿ ಯಾವುದೇ ರೀತಿಯಾಗಿ ಅಬ್ಬರ ಏನಿಲ್ಲ, ಆದರೆ ಸ್ವಲ್ಪ ಮಟ್ಟಿನ ಚಂಡಮಾರುತದ ಪ್ರಭಾವ ಕೂಡ ಇದೆ. ನಿನ್ನೆ ಮತ್ತು ಮೊನ್ನೆಗೆ ಹೋಲಿಸೋದಾದರೆ ಇವತ್ತು ಅರಬ್ಬಿ ಸಮುದ್ರ ಪ್ರಕ್ಷುಬ್ಧಗೊಂಡಿಲ್ಲ, ಶಾಂತವಾಗಿ ಬರ್ತಾ ಇದೆ. ಆದರೆ ಗೋವಾ ಕಡೆಗೆ ಚಂಡಮಾರುತ ಸಾಕ್ತಾ ಇರೋ ಕಾರಣಕ್ಕಾಗಿ ಅದರ ಪ್ರಭಾವ ಅರಬ್ಬಿ ಸಮುದ್ರದ ಇಲ್ಲಿರುವಂಥದ್ದು. ಹಾಗಾಗಿ ಯಾವುದೇ ರೀತಿಯಾಗಿ ಇವತ್ತು ಕಡಲ್ ಕೊರತಾಗಿರ್ಬೋದು, ಅಲೆಗಳ ಅಬ್ಬರ ಜೋರಾಗಿರ್ಬೋದು, ಅಥವಾ ಗಾಳಿಯ ವೇಗ ಕೂಡ ಅಷ್ಟೇನು ಜಾಸ್ತಿ ಆಗಿಲ್ಲ. ಹರೀಶ್, ಓಕೆ, ಈಗ ಅಷ್ಟು ಜನ ವೆನ್ಲಾಕ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಕುಟುಂಬಸ್ಥರಿಗೆಲ್ಲ ಮಾಹಿತಿ ಅವರಾಗಲೇ ಅಲ್ಲೆಲ್ಲ ಇದ್ದಾರಾ?
ಪಶ್ಚಿಮ ಬಂಗಾಳದ ಮೂಲದವರು ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂತ ಪ್ರಾಥಮಿಕ ಮಾಹಿತಿ. ಹಾಗಾಗಿ ಓಕೆ, ಮತ್ತೆ ಸಿಗ್ನಲ್ ಡ್ರಾಪ್ ಆಗ್ತಿದೆ ಕಿಶನ್, ಥ್ಯಾಂಕ್ ಯು ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಒಟ್ಟಲ್ಲಿ ಫೈನಲಿ 9 ಜನ ಸಿಕ್ಕಾಕೊಂಡಿದ್ರು, ಅದರಲ್ಲಿ 5 ಜನರನ್ನ ಸ್ಪೀಡ್ ಬೋಟ್ ಮೂಲಕ ರೆಸ್ಕ್ಯೂ ಮಾಡಿದ್ದಾರೆ, 4 ಜನರನ್ನ ಇಂಡಿಯನ್ ಏರ್ಫೋರ್ಸ್ ಹೆಲಿಕಾಪ್ಟರ್ ಮೂಲಕ ರೆಸ್ಕ್ಯೂ ಮಾಡಿದ್ದಾರೆ. ನೀವು ನೋಡ್ತಿರುವಂತಹ ಎಕ್ಸ್ಕ್ಲೂಸಿವ್ ಲೈವ್ ದೃಶ್ಯಾವಳಿಗಳು, ಆ ಬಂದರಿಗೆ ಇದೀಗ ಕರ್ಕೊಂಬಂದಿದ್ದಾರೆ, ಅಲ್ಲಿಂದ ವೆನ್ಲಾಕ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ಅವರ ಆರೋಗ್ಯ ತಪಾಸಣೆ ನಡೀತಾ ಇದೆ. ಈ ಕ್ಷಣಕ್ಕೆ 9 ಮಂದಿಯು ಸೇಫ್. ಕರ್ನಾಟಕ ಬಿಟ್ಟು ಮುಂಬೈ ಕಡೆ ಹೊರಟಿದ್ದಾಯಿತು ಈ ತೌಕ್ತೆ ಸೈಕ್ಲೋನ್. ಅರಬ್ಬಿ ಸಮುದ್ರದಲ್ಲಿ ತೌಕ್ತೆ ಸೈಕ್ಲೋನ್ ಅಬ್ಬರ ಮುಂದುವರಿತಾ ಇದೆ. ಮುಂಬೈನಿಂದ ಗುಜರಾತ್ ಕಡೆಗೆ ತೌಕ್ತೆ ಸೈಕ್ಲೋನ್ ಇವತ್ತು ಸಂಜೆ ಗುಜರಾತ್ಗೆ ಅಪ್ಪಳಿಸುತ್ತೆ ಈ ತೌಕ್ತೆ. ಬ್ರೇಕಿಂಗ್ ನ್ಯೂಸ್. ಸದ್ಯದ ಮಾಹಿತಿ ಪ್ರಕಾರ ಅದು ಏನೋ ಅಬ್ಬರ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ 150-165 ಕಿಲೋಮೀಟರ್ ತನಕ ಗಾಳಿ ಅಪ್ಪಳಿಸುತ್ತೆ, ವೇಗ ಪಡ್ಕೊಳ್ಳುತ್ತೆ ಗುಜರಾತ್ನಲ್ಲಿ ಅಂತ. ಇನ್ನೊಂದು ಮಾಹಿತಿ ಪ್ರಕಾರ ಅದು 200 ಬಂದರೂ ಆಶ್ಚರ್ಯ ಇಲ್ಲ ಅಂತ. ಮುಂಬೈ ಬಿಡಬೇಕಾದ್ರೆ 99-100 ಹೋಗ್ಬಿಡುತ್ತೆ ಅಂತ ಹೀಗೆ ಒಂದಷ್ಟು ಫೋರ್ಕ್ಯಾಸ್ಟ್ಗಳು ಕೊಟ್ಟಿದ್ದಾರೆ. 576 ಆ್ಯಂಬುಲೆನ್ಸ್ ರೆಡಿಯಾಗಿದೆ ಗುಜರಾತ್ನಲ್ಲಿ. ಅಂದರೆ ಯು ಕ್ಯಾನ್ ಇಮ್ಯಾಜಿನ್ ಅದರ ತೀವ್ರತೆ ಹೇಗಿರಬಹುದು ಅಂತ. ಗುಜರಾತ್ನಲ್ಲಿ ಮಳೆಯ ಅಬ್ಬರ ಈಗಾಗಲೇ ರಸ್ತೆಗಳಲ್ಲಿ ಹೆಂಗೆ ಅದು ಬೆಳೆಸ್ಬಿಟ್ಟಿದೆ, ಮರಗಳನ್ನು ಲೈಟ್ ಕಂಬಗಳನ್ನು, ತುಂಬ ಕಡೆ ಕರೆಂಟ್ ಇಲ್ಲ. ಅದು ಗೋವಾದಿಂದನೇ ಇಲ್ಲ, ಕರೆಂಟ್ಗಳಿಲ್ಲ, ಅಸ್ತವ್ಯಸ್ತ ಆಗಿದೆ. ಮುಂಬೈನಲ್ಲೂ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಹೊಡೆತ ಹೊಡಿತಾ ಇದೆ, ಮಳೆ ಗಾಳಿ ಅಲೆಗಳ ಅಬ್ಬರ ಎಲ್ಲೂ ಕೂಡ. May 24 ಆದ್ಮೇಲೆ ಮುಂದೇನು, ವಾಟ್ ನೆಕ್ಸ್ಟ್? ರಾಜ್ಯದಲ್ಲಿ ಮತ್ತೆ ಲಾಕ್ಡೌನ್ ವಿಸ್ತರಣೆ ಫಿಕ್ಸ್ ಆಗೋ ಲಕ್ಷಣ ಕಾಣಿಸ್ತಿದೆಯಂತೆ. ಇವತ್ತು ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಕೂಡ ಇದೆ. ಲಾಕ್ಡೌನ್ ವಿಸ್ತರಣೆ ಬಗ್ಗೆ ಚರ್ಚೆ ಆಗುವ ಎಲ್ಲ ಸಾಧ್ಯತೆ ಇದೆ. ಬ್ರೇಕಿಂಗ್ ನ್ಯೂಸ್. ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಲಾಕ್ಡೌನ್ ವಿಸ್ತರಣೆ ಬಗ್ಗೆ ಮಹತ್ವದ ಚರ್ಚೆಯನ್ನು ಮಾಡ್ತಾರೆ. ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಅದ್ರ ಬಗ್ಗೆ ಸಭೆ ಮಾಡ್ತಿದ್ದೀವಿ, ಮಾತಾಡ್ತಿದ್ದೀವಿ, ಇದುವರೆಗಾಗಿರೋದು ಮುಂದಾಗಬೇಕಾಗಿರೋದು. ಕಂಟ್ರೋಲ್ ಮಾಡಬೇಕು ಅಂದರೆ ಅದನ್ನು ಎಕ್ಸ್ಟೆಂಡ್ ಮಾಡಬೇಕಾ ಬೇಡವಾ, ಜಿಲ್ಲಾವಾರು ಜಿಲ್ಲಾಧಿಕಾರಿಗಳ ಅನಿಸಿಕೆ ಮತ್ತು ಅಲ್ಲಿಯ ಸ್ಥಿತಿಗತಿಗಳು ಇವೆಲ್ಲವನ್ನು ಕೂಡ ಇವತ್ತಿನ ಚರ್ಚೆಯಲ್ಲಿ ನಾವು ಮಾಡ್ತೀವಿ ಎಂದರು ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್. ಲಾಕ್ಡೌನ್ ವಿಸ್ತರಣೆ ಮಾಡಿದರೆ ಒಳ್ಳೆಯದು, ತಜ್ಞರು ಕೂಡ ಲಾಕ್ಡೌನ್ ವಿಸ್ತರಣೆ ಮಾಡಿ ಅಂದಿದ್ದಾರೆ. ಲಾಕ್ಡೌನ್ ವಿಸ್ತರಣೆಗೆ ಸಚಿವ ಮುರುಗೇಶ್ ನಿರಾಣಿ ಸಹಮತ ವ್ಯಕ್ತಪಡಿಸಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಲಾಕ್ಡೌನ್ ವಿಸ್ತರಣೆ ಬಗ್ಗೆ ಸಚಿವ ಮುರುಗೇಶ್ ನಿರಾಣಿಯವರ ರಿಯಾಕ್ಷನ್ ಇದು. ಹೌದು, ಮಾಡಿದ್ರೆ ಒಳ್ಳೆಯದು ಅಂತ ಸಹಮತ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂದರೆ ತಜ್ಞರು ಅದೇ ಹೇಳಿದ್ದಾರಂತೆ, ಎಕ್ಸ್ಪರ್ಟ್ಗಳು ಲಾಕ್ಡೌನ್ ವಿಸ್ತರಣೆ ಮಾಡಿ ಅಂತ ಹೇಳಿಕೆ ಕೊಟ್ಟಿದ್ದಾರಂತೆ. ಹಾಗಾಗಿ ಲಾಕ್ಡೌನ್ ವಿಸ್ತರಣೆ ಮಾಡಿದ್ರೆ ಒಳ್ಳೆಯದು ಅಂದರು ಸಚಿವ ಮುರುಗೇಶ್ ನಿರಾಣಿಯವರು. 10 ಲಾಕ್ಡೌನ್ ವಿಸ್ತರಣೆ ಮಾಡಬೇಕು ಅಂದರು ಮುರುಗೇಶ್ ನಿರಾಣಿಯವರು. ಮತ್ತಷ್ಟು ಮಾಹಿತಿ, ನನ್ನ ಸಹೋದ್ಯೋಗಿ ದಶರಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ದಶರಥ್. ಅಂದ್ರೆ ಈಗ ನಿಧಾನಕ್ಕೆ ಕಡಿಮೆ ಆಗ್ತಾ ಇದೆ ಸೋಂಕು, ಸೊ ಮುಂದಿನ ವಾರಕ್ಕೆ ಮುಗಿಯುತ್ತೆ, ಇನ್ನೂ ಒಂದ್ ವಾರ ಬೇಕೇ ಬೇಕು, ಇನ್ನೊಂದು 10 ಬೇಕೇ ಬೇಕು ಅಂತನಾ?
ಖಂಡಿತ ಹರೀಶ್ ನಗರ ಕಳೆದ 10ನೇ ತಾರೀಕಿನಿಂದ ಹೇರಲ್ಪಟ್ಟಿರುವಂತ ಲಾಕ್ ಡೌನ್ ಕೊಂಚ ಪರಿಣಾಮ ಬೀರಿದೆ. ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆ ಗಣನೀಯವಾಗಿ ಕಮ್ಮಿ ಆಗ್ತಾ ಇದೆ. ಬೆಂಗಳೂರಿನ ಹೊರತುಪಡಿಸಿದ್ರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿದೆ. ಯಾಕಂದ್ರೆ ಬೆಂಗಳೂರಿನಿಂದ ತಮ್ಮ ತಮ್ಮ ಹಳ್ಳಿಗಳಿಗೆ ವಾಪಸ್ ಹೋಗಿರುವಂತ ವಲಸಿಗರೇನಿದ್ರು ಅವರಿಂದ ಹಳ್ಳಿಗಳಲ್ಲಿ ಸೋಂಕು ಹೆಚ್ಚಾಗಿದೆ ಅಂತ ಕೇಳಿಬರ್ತಾ ಇದೆ. ಅನೇಕರು ಕೂಡ ಅನೇಕ ಸಚಿವರು ಲಾಕ್ಡೌನ್ ಅನ್ನು ಮುಂದುವರಿಸಿದ್ರು ಒಳಿತು ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ ಅಶೋಕ್, ಸುಧಾಕರ್, ಮುರುಗೇಶ್ ನಿರಾಣಿ ಸೇರಿದಂತೆ ಅನೇಕ ಸಚಿವರ ಅಭಿಪ್ರಾಯಗಳು ಕೂಡ ಇದೇ ಆಗಿದೆ. ಯಾಕಂದ್ರೆ ಲಾಕ್ಡೌನ್ ಒಂದೇ ಪರಿಹಾರ ಅಂತೇಳಿ ರಾಜ್ಯ ಸರ್ಕಾರ ನೇಮಿಸಿರುವಂತಹ ತಜ್ಞರ ಸಮಿತಿಯು ಕೂಡ ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಹೀಗಾಗಿ ಲಾಕ್ಡೌನ್ ಅನ್ನ ಮುಂದುವರಿಸಿದ್ರೆ ಖಂಡಿತವಾಗಿಯೂ ಕೂಡ ಇಳಿಕೆ ಆಗುತ್ತೆ, ಒಂದು ಕೊಂಚ ಸುಧಾರಣೆ ಕಾಣಬಹುದು ಅನ್ನೋದು ಅನೇಕರ ಅಭಿಪ್ರಾಯವಾಗಿದೆ. ಹೀಗಾಗಿ ಸರ್ಕಾರ ಇವತ್ತು ಸಂಜೆ ನಡೀತಾ ಇರುವಂತಹ ಸಭೆಯಲ್ಲಿ ಈ ಬಗ್ಗೆ ಮಹತ್ವದ ಚರ್ಚೆಯನ್ನು ಕೂಡ ಮುಖ್ಯಮಂತ್ರಿಗಳ ಸಭೆಯಲ್ಲಿ ನಡೆಸಲಿದ್ದಾರೆ. ಪ್ರಮುಖ ಕೋವಿಡ್ ಉಸ್ತುವಾರಿ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗವಹಿಸ್ತಾರೆ. ಯಾವೆಲ್ಲ ಸೂಚನೆಗಳನ್ನ, ಯಾವೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಬೇಕು, ಮುಂದೆ ಲಾಕ್ಡೌನ್ ಎದುರಾದ್ರೆ ಯಾವ ರೀತಿಯೆಲ್ಲ ಸರ್ಕಾರ ಅದಕ್ಕೆ ಸಜ್ಜಾಗಬೇಕು ಅಂತ ಹೇಳಿ. ಯಾಕಂದ್ರೆ ವಿರೋಧ ಪಕ್ಷಗಳ ಆದಿಯಾಗಿ ಅನೇಕರು ಕೂಡ ಲಾಕ್ಡೌನ್ ಘೋಷಣೆ ಮಾಡಿದ್ರೆ ಮಾತ್ರ ಸಾಲದು, ಬಡವರು, ಶ್ರಮಿಕರು, ಕೂಲಿ ಕಾರ್ಮಿಕರು ಜೀವನವನ್ನ ನಡೆಸಬೇಕು ಅಂತ ಹೇಳಿದ್ರೆ ಅವರಿಗೆ ಸೂಕ್ತ ಪರಿಹಾರವನ್ನ, ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಅನೇಕ ದಿನಗಳಿಂದ ಒತ್ತಾಯ ಇದೆ. ಈಗ ಮತ್ತೆ 10-15 ದಿನಗಳ ಕಾಲ ಲಾಕ್ಡೌನ್ ಮುಂದುವರಿಸಿದ್ದೆ ಆದ್ರೆ ಸಾಕಷ್ಟು ಜನರ ಜೀವನ ದುಸ್ತರ ಆಗುತ್ತೆ. ಹೀಗಾಗಿ ಅವರ ಜೀವನೋಪಾಯಕ್ಕೆ ಏನಾದ್ರೂ ಪರಿಹಾರವನ್ನ ಕಂಡುಕೊಂಡು ಮುಂದೆ ಲಾಕ್ಡೌನ್ ಅನ್ನ ವಿಸ್ತರಣೆ ಮಾಡಬೇಕಾಗಿದ್ದು ಸರ್ಕಾರದ ಮುಂದಿರುವಂತ ಸವಾಲು. ಸೊ ಹೀಗಾಗಿ ಒಂದ್ ಕಡೆ ಲಾಕ್ಡೌನ್ ಮುಂದುವರಿಕೆ, ಇನ್ನೊಂದ್ ಕಡೆ ಪ್ಯಾಕೇಜ್ ಘೋಷಣೆ, ಎರಡರ ಬಗ್ಗೆಯೂ ಕೂಡ ಚಿಂತನೆ ಮಾಡಬೇಕಿದೆ. ಇದೆಲ್ಲದರ ಜೊತೆಗೆ ಏನು ಮೆಡಿಕಲ್ ರಿಕ್ವೈರ್ಮೆಂಟ್ಸ್ ಏನಿದೆ, ಔಷಧಿ, ಆಕ್ಸಿಜನ್ ಬೆಡ್, ಮೆಡಿಸಿನ್, ಜೊತೆಗೆ ಲಸಿಕೆ, ಹೀಗೆ ಸಾಕಷ್ಟು ವಿಚಾರಗಳಲ್ಲೂ ಕೂಡ ಚರ್ಚೆ ಆಗ್ಬೇಕಿದೆ. ಸಾಕಷ್ಟು ಸಮಸ್ಯೆಗಳು ಸರ್ಕಾರವನ್ನ ಬಾಧಿಸ್ತಾ ಇದ್ದಾವೆ, ಈ ಬಗ್ಗೆಯೂ ಕೂಡ ಪರಿಹಾರ ಕಂಡುಕೊಳ್ಳಕ್ಕೆ ಇವತ್ತು ಸಭೆಯಲ್ಲಿ ಚರ್ಚೆ ಆಗಲಿದೆ. ಹರೀಶ್ ನಾಗರಾಜ್, ದೇಶದ ಹಲವಾರು ಕಡೆ ಇದೇ ತರ ಲಾಕ್ಡೌನ್ ವಿಸ್ತರಣೆ ಮಾಡಿದ್ದಾರೆ. ಒಂದರ್ಥಕ್ಕೆ 100ಕ್ಕೆ 99% ಲಾಕ್ಡೌನ್ ವಿಸ್ತರಣೆಯ ಸಾಧ್ಯತೆ ದಟ್ಟವಾಗಿದೆ ಅಲ್ವಾ? ಖಂಡಿತ. ಯಾಕಂತ ಹೇಳಿದ್ರೆ ಮೂಲಗಳ ಪ್ರಕಾರ ಮುಂದಿನ 24 ದಿನಗಳು ಎಕ್ಸ್ಟೆನ್ಷನ್ ಮಾಡುವಂತ ಸಾಧ್ಯತೆಯೇ ಹೆಚ್ಚಾಗಿದೆ. ಸೊ ಹೀಗಾಗಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದು ಅನುಸರಿಸಲಾಗ್ತಿದೆ. ಹಾಗೆ ನೋಡಿದ್ರೆ ನಮ್ಮ ರಾಜ್ಯದಲ್ಲಿ ತಡವಾಗಿ ಲಾಕ್ಡೌನ್ ಅನ್ನ ಹೇರಿಕೆ ಮಾಡಲಾಗಿದೆ. ಸೊ ಹೀಗಾಗಿ ಲಾಕ್ಡೌನ್ ಹೇರಿಕೆಯಿಂದ ಕೊಂಚ ಸುಧಾರಣೆ ಕಂಡು ಬಂದಿರೋದು ಕೂಡ ಸರ್ಕಾರಕ್ಕೆ ಒಂದ್ ಕಡೆ ಲಾಕ್ಡೌನ್ ಅನ್ನ ಮುಂದುವರಿಸೋದು ಸೂಕ್ತ ಅನ್ನೋ ಅಭಿಪ್ರಾಯವನ್ನ ಸಚಿವರು ವ್ಯಕ್ತಪಡಿಸ್ತಾ ಇದ್ದಾರೆ. ತಜ್ಞರು ಕಂಟ್ರೋಲ್ ಆಗ್ತಿರೋ ಈ ಟೈಮ್ ನಲ್ಲಿ ಮತ್ತೆ ಏನಾದ್ರು ಲೂಸ್ ಬಿಟ್ರೆ ಮತ್ತೆ ಹೆಚ್ಚಾಗೋ ಸಾಧ್ಯತೆ ಇದ್ದೇ ಇರುತ್ತೆ. ಖಂಡಿತ. ಯಾಕಂದ್ರೆ ಈಗ ಲಾಕ್ಡೌನ್ ಮಾಡಿದ ನಂತರ ಕಂಟ್ರೋಲ್ ಬಂದಿದೆ. ಈಗ ಏನಾದ್ರು ಅನ್ಲಾಕ್ ಮಾಡಿ ಸಡಿಲಿಕ್ಕೆ ಕೊಟ್ರೆ ಇಷ್ಟು ದಿನದ ಪ್ರಯತ್ನ ವ್ಯರ್ಥವಾಗುತ್ತೆ. ಸೊ ವ್ಯರ್ಥವಾಗದಂತೆ ತಡಿಬೇಕು ಅಂತ ಹೇಳಿದ್ರೆ ಲಾಕ್ಡೌನ್ ಅನ್ನ ಮುಂದುವರಿಸಬೇಕು. ಆ ಚೈನ್ ಲಿಂಕ್ ಏನಿದೆ ಅದನ್ನ ಕಟ್ ಮಾಡುವಂತ ಅತಿ ದೊಡ್ಡ ಸವಾಲಿದೆ. ಸೊ ಹೀಗಾಗಿ ಲಾಕ್ಡೌನ್ ಒಂದೇ ಪರಿಹಾರ, ಲಾಕ್ಡೌನ್ ಒಂದೇ ಸೂತ್ರ ಅಂತ ಹೇಳಿ ಸರ್ಕಾರವು ಕೂಡ ಮನಗಂಡಂತೆ. ದಶರಥ್, ಸರ್ಕಾರಕ್ಕೂ ಕೂಡ ಹಲವಾರು ಚಾಲೆಂಜ್ ಗಳಿದೆ. ಅಂದ್ರೆ ಈಗ ಆರ್ಥಿಕವಾಗಿ ಪ್ಯಾಕೇಜ್ ಘೋಷಣೆ ಮಾಡಬೇಕು ಅಂತ ವಿರೋಧ ಪಕ್ಷದವರು ಕೇಳ್ತಿದ್ದಾರೆ. ಆ ತರದ ಒಂದಷ್ಟು ಚಾಲೆಂಜ್ ಗಳನ್ನ ಸರ್ಕಾರ ಹೇಗೆ ಫೇಸ್ ಮಾಡುತ್ತೀಗ? ಸರ್ಕಾರದಲ್ಲಿ ಪ್ಯಾಕೇಜ್ ಅಥವಾ ಪರಿಹಾರ ಘೋಷಣೆ ಮಾಡುವಷ್ಟು ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸ ಸದೃಢವಾಗಿಲ್ಲ. ಸೊ ಹೀಗಾಗಿ ಇಂದಿರಾ ಕ್ಯಾಂಟೀನ್ ನಲ್ಲಿ ಉಚಿತ ಆಹಾರ, 10 ಕೆಜಿ BPL ಕಾರ್ಡ್ದಾರರಿಗೆ 10 ಕೆಜಿ ಉಚಿತ ಅಕ್ಕಿ ಕೊಡೋದ್ರ ಮೂಲಕ ಅಷ್ಟಕ್ಕೆ ಸೀಮಿತಗೊಳಿಸುವಂತ ಮನಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇದೆ. ಅಷ್ಟರ ಮೇಲೂ ಕೂಡ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಯಾಕಂದ್ರೆ ಕಳೆದ ಬಾರಿ ಲಾಕ್ಡೌನ್ ಘೋಷಣೆ ಮಾಡಿದಾಗ ಸಾಕಷ್ಟು ಕೂಲಿ ಕಾರ್ಮಿಕರಿಗೆ ಪರಿಹಾರ ಮೊತ್ತವನ್ನ ಘೋಷಣೆ ಮಾಡಿದ್ರು. ಸೊ ಆ ರೀತಿಯನ್ನು ಈ ಸರಿ ಅನುಸರಿಸಿದ್ರೆ ಮಾತ್ರ ಒಳ್ಳೇದು ಅಂತ ಹೇಳಿ ಸಾಕಷ್ಟು ಜನ ಅಭಿಪ್ರಾಯ ಪಡ್ತಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಅದನ್ನ ಫೇಸ್ ಮಾಡುವಷ್ಟು ಅಥವಾ ಪರಿಹಾರನ ಘೋಷಣೆ ಮಾಡುವಷ್ಟು ಆರ್ಥಿಕ ಶಕ್ತಿಯನ್ನ ಹೊಂದಿಲ್ಲ. ಸೊ ಹೀಗಾಗಿ ಸರ್ಕಾರ ಒಂಚೂರು ಗೊಂದಲದಲ್ಲಿದ್ದಂಗೆ ಕಾಣಿಸ್ತಾ ಇದೆ. ಹರೀಶ್ ನಾಗರಾಜ್, ಥ್ಯಾಂಕ್ ಯು ಸೋ ಮಚ್ ದಶರಥ್, ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ವೆಲ್ಕಮ್ ಬ್ಯಾಕ್. ಸೋಂಕಿತರಿಗೆ ನರ್ಕ ಆಗೋಗ್ತಾ ಇದೆ ರಾಯಚೂರಿನ ಒಪೆಕ್ ಆಸ್ಪತ್ರೆ. ಅಲ್ಲೇ ನಡೀತು ಅಂತ ತೋರಿಸ್ತೀವಿ. ಆಕ್ಸಿಜನ್ ಬೆಡ್ ಸಿಗದೆ ಒಪೆಕ್ ಆಸ್ಪತ್ರೆ ಮುಂದೆ ಒದ್ದಾಡುವಂತಹ ದೃಶ್ಯ. ಸೋಂಕಿತ ನಳಾಡ್ತಿದ್ರು ಕೂಡ ಅಡ್ಮಿಟ್ ಮಾಡಿಕೊಳ್ಳದೆ ನಿರ್ಲಕ್ಷ್ಯ. ಬ್ರೇಕಿಂಗ್ ನ್ಯೂಸ್. ಬಾ, ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಅವ್ರಿಗೆ ಖಾಲಿಯಾಗಿರೋ ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರಂತೆ ಸಿಬ್ಬಂದಿಗಳು. ಏನಪ್ಪ ಮೆದುಳೆಲ್ಲಿದೆಯೋ ಗೊತ್ತಿಲ್ಲ. ಈ ರೀತಿ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಕೊನೆಗೆ ಆ ಸೋಂಕಿತನಿಗೆ ಆಸರೆ ಆಗಿದ್ದು ಆಂಬ್ಯುಲೆನ್ಸ್ ನಲ್ಲಿ ಇದ್ದ ಆಕ್ಸಿಜನ್ ಮಾತ್ರ. ರಾಯಚೂರಿನ ಒಪೆಕ್ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಸಂಪೂರ್ಣ ಮಾಯ. ಎಲ್ಲೆಂದರಲ್ಲಿ ಗಲೀಜು, ಕ್ಲೀನ್ ಇಲ್ಲ, ಯಾರು ಕೂಡ ಶುಚಿತ್ವವನ್ನು ಕಾಪಾಡ್ತಿಲ್ಲ. ಬಲಭಾಗದಲ್ಲಿ ಆ ದೃಶ್ಯ ನೋಡ್ತಾ ಇದ್ದೀರಾ. ಓ, ನೋಡಿದ್ರೆ ಯಪ್ಪ ಅನ್ಸುತ್ತೆ. ರೋಗ ವಾಸಿಯಾಗಕ್ಕೆ ಇಲ್ಲಿ ಬರಬೇಕಾ, ರೋಗ ಜಾಸ್ತಿ ಮಾಡ್ಕೊಳಕ್ಕೆ ಇಲ್ಲಿ ಬರಬೇಕಾ
ಅಂತ ಅನಿಸ್ಬಿಡುತ್ತೆ. ಒಪೆಕ್ ಆಸ್ಪತ್ರೆಯ ಒಳಭಾಗದ ದೃಶ್ಯ, ಇನ್ನು ಖಾಲಿಯಾಗಿತ್ತು ಆಕ್ಸಿಜನ್ ಸಿಲಿಂಡರ್, ಅದನ್ನು ಹಾಕಿದಾರಂತೆ. ಏನು ಬರುತ್ತೆ ಅಲ್ಲಿಂದ? ಯಪ್ಪ, ಏನೇನೆಲ್ಲ ಇವ್ರುಗಳು ಅಟಾಟೋಪ್ಗಳು. ಅದಾದಮೇಲೆ ಆಂಬ್ಯುಲೆನ್ಸಲ್ಲಿ ಒಂದು ಆಕ್ಸಿಜನ್ ಸಿಲಿಂಡರ್ ಇತ್ತು, ಅಲ್ಲಿಂದ ಆ ಬಡ ರೋಗಿ ಉಳ್ಕೊಂಡಿದ್ದಾರೆ ಈ ಕ್ಷಣಕ್ಕೆ. ಇಲ್ಲಾಂದರೆ ಇನ್ನೇನೇನು ಬ್ರೇಕಿಂಗ್ ನ್ಯೂಸ್ ಹಾಕ್ಬೇಕಾಗಿತ್ತು ನಾವು, ಬೇಡ ನಮಗದು. ಬಟ್ ಸ್ಟಿಲ್ ಈ ಕ್ಷಣಕ್ಕೆ ಆ ಸೋಂಕಿತರು ಯಾರಿದ್ದಾರೆ, ರೋಗಿ ಯಾರಿದ್ದಾರೆ, ಅವರೊಂದು ಸ್ವಲ್ಪ ಉಸಿರಾಡ್ತಿದ್ದಾರೆ. ಅದರ ನಿರ್ಲಕ್ಷ್ಯ ಯಾವ ಮಟ್ಟಿಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ರಾಯಚೂರಿನ ಒಪೆಕ್ ಆಸ್ಪತ್ರೆಯ ಒಳಭಾಗದ ದೃಶ್ಯ ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ. ಅಲ್ಲಿ ಎಲ್ಲ ಕಡೆ ಯಾವುದು ಕ್ಲೀನ್ಲೆಸ್ ಇಲ್ಲ, ಕ್ಲೀನ್ ಇಲ್ಲ, ಎಲ್ಲೂ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ ಅಂತ ಈ ದೃಶ್ಯಗಳೇ ಸಾಕ್ಷಿ ಹೇಳ್ತಾ ಇದೆ. ಎಡಭಾಗದಲ್ಲಿ ಆ ಹೆಣ್ಮಗಳೊಬ್ಬರಿಗೆ ಆಕ್ಸಿಜನ್ ಬೇಕು, ಒದ್ದಾಡ್ತಿದ್ದಾರೆ, ಕೊಟ್ಟೇ ಇಲ್ಲ ಫಸ್ಟು. ಅದಾದಮೇಲೆ ಏನೋ ಸಿಲಿಂಡ್ರಿಗೆ ಹಾಕಿದ್ದಾರೆ ಆಕ್ಸಿಜನ್ ಸಿಲಿಂಡ್ರು, ಅದು ಖಾಲಿ ಸಿಲಿಂಡ್ರು. ಯಾರಾದರೂ ಪ್ರಜ್ಞೆ ಇರೋರು, ಕಾಳಜಿ ಇರೋರು, ಆರೋಗ್ಯ ಕ್ಷೇತ್ರ ಕೆಲಸ ಮಾಡೋರು, ಮಾಡೋ ಕೆಲಸನ ಇದು ಮಾತ್ರ ಗೊತ್ತಿಲ್ಲ. ನನ್ನ ಸಹೋದ್ಯೋಗಿ ರಾಯಚೂರಿಂದ ಶರಣಪ್ಪ ಬಾಚಲಾಪುರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಶರಣಪ್ಪ. ನಮಸ್ತೆ. ಅಲ್ಲ, ಹುಷಾರಿಲ್ಲ, ಆಕ್ಸಿಜನ್ ಬೇಕು ಅಂದರೆ ಖಾಲಿ ಸಿಲಿಂಡರ್ ಕನೆಕ್ಟ್ ಮಾಡ್ತಾರಾ? ನನಗೆ ಅರ್ಥನೇ ಆಗಲ್ಲಪ್ಪ, ಏನು ನಡೀತಿದೆ ಇಲ್ಲಿ? ನಿಜವಾಗಿ ಇದು ಏನಂತ ಹೇಳಿದ್ರೆ, ರಿಮ್ಸ್ ನಲ್ಲಿ ಏನು ಒಪೆಕ್ ಇದೆ ಆಸ್ಪತ್ರೆ, ಇದು ಕೋವಿಡ್ ಇವರಿಗಾಗಿರುವಂತಹ ಆಸ್ಪತ್ರೆಯಲ್ಲಿ ಅತ್ಯಂತ ನಿರ್ಲಕ್ಷ್ಯಕ್ಕೆ ಇದು ಬೇರೆ ಬೇರೆ ಪ್ರತಿನಿತ್ಯನೂ ಇಂತಹ ವರದಿಗಳು ಆಗ್ತಾ ಇದೆ. ಚಿಕಿತ್ಸೆ ಕೊಡ್ತಿಲ್ಲ ಅನ್ನೋದು ಒಂದಾದ್ರೆ, ನಿರ್ಲಕ್ಷ್ಯ ಎರಡನೇದಾದ್ರೆ, ಮೂರನೇದಲ್ಲಿ ಏನೋ ಹಗರಣ ನಡೀತಾ ಇದೆ. ಈ ತರ ಖಾಲಿ ಸಿಲಿಂಡರ್ ಕನೆಕ್ಟ್ ಮಾಡ್ಬಿಟ್ಟು ನಾವು ಸಿಲಿಂಡರ್ ಕೊಟ್ಟಿದೀವಿ ಅಂತ ಲೆಕ್ಕ ತೋರಿಸ್ತಿದ್ದಾರೆ, ಅಲ್ಲೇನೋ ಗೋಲ್ಮಾಲ್ ಆಗ್ತಿದೆ ಶರಣಪ್ಪ. ನಿಜವಾಗ್ಲು ಹೌದು, ಖಂಡಿತವಾಗಿ ಹಂಗೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ, ಒಂದ್ ಕಡೆ ಸಿಲಿಂಡರ್ ಗಳನ್ನ ಖಾಲಿ ಸಿಲಿಂಡರ್ ಇಟ್ಟು ಅಲ್ಲಿ ತೋರಿಸ್ತಾ ಇರೋದ್ರಿಂದ ನಾವು ಸಿಲಿಂಡರ್ ಹಚ್ಚಿನ ಅಂತ ಲೆಕ್ಕನ ಸೇರ್ಕೊಂಡು ಅಲ್ಲಿ ದುಡ್ಡು ಎತ್ತುವಂತ ಕೆಲಸ ಬಹಳಷ್ಟು ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಈಗ ಒಂದ್ ಕಡೆ ಆಕ್ಸಿಜನ್ ಅನ್ನ ಸಪ್ಲೈ ಅನ್ನ ಕಡಿಮೆ ಆಗಿದೆ, ಆಕ್ಸಿಜನ್ ಇಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ರು ಸಹ, ಇನ್ನೊಂದ್ ಕಡೆ ಈ ರೀತಿಯಾಗಿ ಅಲ್ಲಿ ಅಧಿಕಾರಿಗಳು ಇದೆ. ಮತ್ತೆ ಈ ಹಿಂದಿನ ಸಹ ಒಬ್ಬ ಇಲ್ಲಿ ತಾವೇ ಒಂದಿಷ್ಟು ಇದನ್ ಮಾಡುವಂತ ಬೇರೆ ಬೇರೆ ಸಂದರ್ಭದಲ್ಲಿ ಹಗರಣಗಳು ಸಹ ಇಲ್ಲಿ ಕಂಡುಬಂದು, ಈ ರೀತಿ ಬೇರೆ ಬೇರೆ ಇಲ್ಲಿ ಏನೋ ನಡೀತಾ ಇದೆ, ವ್ಯವಹಾರ ಸರಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಹರೀಶ್. ಅಲ್ಲಿ ಸರಿ, ಅಲ್ಲಿ ಇರೋರ್ಗೆಲ್ಲ ಅಂದ್ರೆ ಯಾರು ಇನ್ಚಾರ್ಜ್ ಇದಾರೆ, ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ಏನಂತಾರೆ? ಇಲ್ಲ ಆತರ ಏನೋ ಇಲ್ಲ, ಯಾವ್ದೋ ಸಂದರ್ಭಗಾಗಿದೆ, ನಾವು ನೋಡ್ತೀವಿ ಸರಿ ಮಾಡ್ತೀವಿ ಅಂತ ಅನ್ನೋ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ ಹೊರತು, ಆಮೇಲೆ ಯಾರು ಅದನ್ನ ಸರಿಪಡಿಸುವಂತ ಕೆಲಸ ಮಾಡಿಲ್ಲ. ಯಾಕಂತ ಹೇಳಿದ್ರೆ, ಇಲ್ಲಿ ಮೇಲಿಂದ ಮೇಲೆ ಈ ರೀತಿ ನಿತ್ಯವೂ ಸಹ ಮಾಧ್ಯಮಗಳಲ್ಲಿ ಇಲ್ಲಿ ಅವ್ಯವಸ್ಥೆ ಕುರಿತು ವರದಿ ಆಗ್ತಾ ಇದ್ರು ಸಹ ಯಾರು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಚ್ಚಿಕೊಳ್ಳದೆ ಇರೋದಕ್ಕೆ ಇಲ್ಲಿ ಆಗ್ತಾ ಇರುವಂತ ಏನು ಅವ್ಯವಸ್ಥೆ ಮತ್ತು ಇಲ್ಲಿ ನಡೀತಾ ಕೊರತೆ ಇದೆಯಾ ಅಲ್ಲಿ? ಯಾರು ಬರ್ತಿಲ್ವಾ ಹಿಂಗೆ? ಬಿಕಾಸ್ ಕ್ಲೀನ್ ಇಲ್ಲ, ಏನಿಲ್ಲ, ಹೆಂಗೆಂಗೋ ಇದೆ ಆಸ್ಪತ್ರೆ ಅಲ್ಲಿ. ಈಗ ಇಲ್ಲಿ ಸಾಮಾನ್ಯವಾಗಿ ಒಪೆಕ್ ನಲ್ಲಿ ಒಂದಿಷ್ಟು ಬೆಡ್ಗಳ ಕೊರತೆ ಇದೆ ಸರಿ, ಆದ್ರೆ ಅದನ್ನ ಸರಿಪಡಿಸಬೇಕು ಮತ್ತು ಅದಕ್ಕೆ ಏನು ಆಕ್ಸಿಜನ್ ಎಲ್ಲೆಲ್ಲಿ ಬೇರೆ ಕಡೆ ಬೆಡ್ಡೆಯನ್ನು ಕೊಡೋದು ಮತ್ತು ಬಂದಿರುವಂತಹ ರೋಗಿಗಳಿಗೆ ಚಿಕಿತ್ಸೆ ಕೊಡುವಂತ ಕೆಲಸವನ್ನು ಸಹ ಅಧಿಕಾರಿಗಳು ಮಾಡಬೇಕು, ಅಲ್ಲಿರುವಂತ ಇವರುಗಳು ಮಾಡಬೇಕು. ಆದ್ರೆ ಯಾರು ಇದಕ್ಕೆ ಹೆಚ್ಚು ತಲೆ ಕೆಡಿಸಿಕೊಳ್ಳ, ಅವನು ಸೋಂಕಿತರ ಸಂಬಂಧಿಕರೇ ಅದನ್ನೆಲ್ಲ ಪ್ರಯತ್ನ ಅವರೇ ಪ್ರಯತ್ನ ಮಾಡ್ಕೊಂಡು ಅವರು ಒಂದ್ ಕಡೆ ಸೇರ್ಬೇಕು, ತಮ್ಮ ಕಷ್ಟವನ್ನು ತಾವು ಯಾರಿಗೆ ಹೇಳ್ಕೋಬೇಕು ಅನ್ನುವಂತ ಸ್ಥಿತಿ ನಿರ್ಮಾಣವಾಗಿದೆ ಹರೀಶ್. ಥ್ಯಾಂಕ್ ಯು ಸೋ ಮಚ್ ಶರಣಪ್ಪ, ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಈ ಬ್ಲ್ಯಾಕ್ ಫಂಗಸ್ ಇದೆಯಲ್ಲ, ಇದನ್ನ ಅಧಿಕೃತ ರೋಗಗಳ ಪಟ್ಟಿಗೆ ಸೇರಿಸಿ ಇದಕ್ಕೆ ತುತ್ತಾದವರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಒದಗಿಸಿ ಅಂತ ಮುಖ್ಯಮಂತ್ರಿಯವರಿಗೆ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯವರು ಒಂದು ಪತ್ರ ಬರೆದಿದ್ದಾರೆ. ಕೋವಿಡ್ ಗುಣರಾದ ಮೇಲೆ, ಗುಣಮುಖರಾದ ಮೇಲೆ ದಾಳಿ ಮಾಡ್ತಾ ಇದೆ ಈ ಬ್ಲ್ಯಾಕ್ ಫಂಗಸ್. ಒಂದು ಇಂಜೆಕ್ಷನ್ ಬೆಲೆ 7,000 ರೂಪಾಯಿ ಆಗುತ್ತೆ, ಒಂದಿನಕ್ಕೆ 3 ಇಂಜೆಕ್ಷನ್ ಪಡಿಬೇಕು. ಬ್ಲ್ಯಾಕ್ ಫಂಗಸ್ ರೋಗದ ಬಗ್ಗೆ ಅಧ್ಯಯನ ಆಗಬೇಕು, ರೋಗ ಬಂದರೆ ಮನೆಯಲ್ಲೇ ಚಿಕಿತ್ಸೆ ಪಡಿಬಹುದಾ, ಇದರ ಬಗ್ಗೆ ಸ್ಪಷ್ಟ ನಿರ್ದೇಶನ ಹೊರಡಿಸಿ ಅಂತ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಆ ಪತ್ರವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಅಫ್ಕೋರ್ಸ್, ನೆರೆಯ ಮಹಾರಾಷ್ಟ್ರದವರು, ಆ ಸರ್ಕಾರ ಈ ಬ್ಲ್ಯಾಕ್ ಫಂಗಸ್ ಚಿಕಿತ್ಸೆಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರಲ್ಲಿ, ಸೊ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಯಾರ್ಯಾರು ಬ್ಲ್ಯಾಕ್ ಫಂಗಸ್ಗೆ ತುತ್ತಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಒಂದು ಮನವಿ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯವರು ಕೇಳ್ತಿದ್ದಾರೆ. ಪ್ಲಸ್ ಒಂದು ಇಂಜೆಕ್ಷನ್ 7,000 ರೂಪಾಯಿ,
ಪ್ರತಿದಿನ 3 ಇಂಜೆಕ್ಷನ್ ಪಡಿಬೇಕು ಮಾಮೂಲಿ ಜನಕ್ಕೆಲ್ಲ ಸಾಧ್ಯನೇ ಇಲ್ಲ ಈ ಬ್ಲ್ಯಾಕ್ ಫಂಗಸ್ ರೋಗದ ಬಗ್ಗೆ ಅಧ್ಯಯನ ಆಗಬೇಕು ರೋಗ ಬಂದ್ರೆ ಏನು ಮಾಡಬೇಕು ಮನೆಯಲ್ಲೇ ಟ್ರೀಟ್ಮೆಂಟ್ ಪಡ್ಕೋಬಹುದಾ ಬೇಡವಾ ಎಲ್ಲಿ ಹೋಗಬೇಕು ಇದರ ಬಗ್ಗೆ ಸ್ಪಷ್ಟ ನಿರ್ದೇಶನ ಸರ್ಕಾರದಿಂದ ಆರೋಗ್ಯ ಇಲಾಖೆಯಿಂದ ಹೊರಡಿಸಬೇಕು ಅಂತ ಸಿದ್ದರಾಮಯ್ಯನವರು ಪತ್ರದ ಮೂಲಕ ಮುಖ್ಯಮಂತ್ರಿಗಳನ್ನು ಕೇಳಿಕೊಂಡಿದ್ದಾರೆ ಕೊರೋನಾ ಹೆಚ್ಚಾಗ್ತಿದೆ ಲಾಕ್ಡೌನ್ ಮಾಡಿದ್ರು ಈ ಲಾಕ್ಡೌನ್ನಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ ಸಾರ್ವಜನಿಕರು ಫೀಲ್ಡ್ಗಿಳಿದ್ರು ಬೆಂಗಳೂರು ಪೊಲೀಸರ ತಂಡದವರು ವಸೂಲಿ ಮಾಡಿದ್ರು ಮುಲ್ಲಾ ಜಿಲ್ಲೆ ಫೈನ್ ಹಾಕಿದ್ದಾರೆ ಏಪ್ರಿಲ್ 1ರಿಂದ ಮೇ 14ರವರೆಗೆ ಅಂದರೆ ಒಂದೂವರೆ ತಿಂಗಳ ನಡೆದಂಥ ಖಾಕಿ ಕಾರ್ಯಾಚರಣೆ ಮಾಸ್ಕ್ ಹಾಕದೇ ಇರೋರು ಸಾಮಾಜಿಕ ಅಂತರ ಕಾಪಾಡದವರು ಅವರ ವಿರುದ್ಧ ಕೇಸ್ ಹಾಕಿದ್ದಾರೆ ಬೆಂಗಳೂರಿನ 8 ವಿಭಾಗಗಳ ಪೊಲೀಸರಿಂದ ಕೇಸ್ ಹಾಕಿದ್ದಾರೆ ಎಷ್ಟು ಹಣ ವಸೂಲಾಯಿತು ಅಂತ ನೋಡಬೇಕು ಅಂದರೆ ಈ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಇದುವರೆಗೆ ಏಪ್ರಿಲ್ 1ರಿಂದ ಮೇ 14ನೇ ತಾರೀಕು ಸರಿಸುಮಾರು 45 ದಿನ 45 ದಿನದಲ್ಲಿ ವಸೂಲಾಗಿರೋ ಫೈನ್ ಎಷ್ಟು ಗೊತ್ತಾ ನೋಡಿ ಬಂತು 3,27,00,000 ₹79,827 ಅಬ್ಬಾ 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 3.25 ಕೋಟಿ ಬರೀ ಫೈನೇ ಕಟ್ಟಿದ್ದೀವಿ ಯಾರ್ಯಾರು ಮಾಡಿದ್ರು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು 3.25 ಕೋಟಿ ಒಟ್ಟು 8 ವಿಭಾಗಗಳು ಬೆಂಗಳೂರಿನಲ್ಲಿ ಪೂರ್ವ ಪಶ್ಚಿಮ ಉತ್ತರ ದಕ್ಷ ಎಲ್ಲ ಕಡೆ ಇದೆಯಲ್ಲ 8 ವಿಭಾಗ ಟೋಟಲ್ ಕೇಸ್ ಫೈಲ್ ಆಗಿರೋದು ಎಷ್ಟು ಗೊತ್ತಾ ಹತ್ತತ್ರ ಏನು 1,00,000ಕ್ಕೂ ಹೆಚ್ಚು ಕೇಸ್ಗಳು 1,35,000 ಕೇಸ್ ದಾಖಲಾಗಿದೆ 3,27,00,079,000 ಚಿಲ್ಲರೆ ದುಡ್ಡು ವಸೂಲಿಯಾಗಿದೆ ಯಾರ್ಯಾರು ಮಾಸ್ಕ್ ಹಾಕಿಲ್ಲ ಯಾರ್ಯಾರು ಸಾಮಾಜಿಕ ಅಂತರ ಕಾಪಾಡಿಲ್ಲ ಅವರ ವಿರುದ್ಧ ಕೇಸ್ ಹಾಕಿರೋದಿದು ವಸೂಲಿಯಾಗಿರೋದಿದು ಅಬ್ಬಾ ಎಷ್ಟು 8 ವಿಭಾಗ ಪೂರ್ವ ವಿಭಾಗ ಟೋಟಲ್ 5,25,00,000 ಆಗ್ನೇಯ ವಿಭಾಗ 10ರ ಅಯ್ಯೋ ಇಲ್ಲೇ ಜಾಸ್ತಿ 43,00,000 ಈಶಾನ್ಯ ವಿಭಾಗ 25,00,000 ವೈಟ್ಫೀಲ್ಡ್ ವಿಭಾಗ 26,00,000 ಪಶ್ಚಿಮ ವಿಭಾಗ ಇಲ್ಲಿ ನೋಡಿ ಬರೋಬ್ಬರಿ 0.25 ಕೋಟಿ ಇದು 50,50,000 ಉತ್ತರ ವಿಭಾಗ 40,00,000 ದಕ್ಷಿಣ ವಿಭಾಗ ಅತಿ ಹೆಚ್ಚು ಬೆಂಗಳೂರು ಸೌತ್ ಅವರು ನೋಡ್ಕೊಂಬಿಡ್ರಪ್ಪ 65,50,000 ಹತ್ತತ್ರ 65,33,000 ಬರೀ ಬೆಂಗಳೂರು ಸೌತ್ ಅವರೇ ಕಟ್ಟಿದ್ದಾರೆ ಕೇಂದ್ರ ವಿಭಾಗ 27,50,000 ದಾಟಿ ಮುಂದಕ್ಕೆ 27,66,000 ಸೊ ಫಸ್ಟ್ ಪ್ಲೇಸ್ ಈ ದಂಡ ಕಟ್ಟುವುದರಲ್ಲಿ ಬೆಂಗಳೂರು ದಕ್ಷಿಣ ಸೆಕೆಂಡ್ ಪ್ಲೇಸ್ ದಂಡ ಕಟ್ಟುವುದರಲ್ಲಿ ಬೆಂಗಳೂರು ಆಗ್ನೇಯ ಥರ್ಡ್ ಪ್ಲೇಸ್ ದಂಡ ಕಟ್ಟುವುದರಲ್ಲಿ 40,00,000 ಇಲ್ಲ ಇತ್ತಪ್ಪ ಅವರು ಥರ್ಡ್ ಪ್ಲೇಸಲ್ಲಿದ್ದಾರೆ ತಕ್ಷಣಕ್ಕೆ ನಂಗೋಳ ಅಂದರೆ ಉತ್ತರ ಬೆಂಗಳೂರು ನಾರ್ತ್ ಅವರು ಅವರು 3ನೇ ಪ್ಲೇಸಲ್ಲಿದ್ದಾರೆ ಸೊ ದಕ್ಷಿಣ ಆಗ್ನೇಯ ಉತ್ತರ ಈ 3 ಜನ ಸೇರಿನೇ ಆಯ್ತಲ್ಲ 1,25,000,000 ಬಂದ್ಬಿಟ್ರಿ ಅವರು 3 ಜನ ಸೇರಿ ಟೋಟಲ್ 3,25,000,000 ಹೆಚ್ಚು ಹಣ ವಸೂಲಿಯಾಗಿದೆ ಬರೀ ಫೈನ್ ಮೂಲಕ ಕಿ ಬಸವ ಕಲ್ಯಾಣ ಉಪಚುನಾವಣೆ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸಿ ಕರೋನಾಗೆ ರಾಜ್ಯದಲ್ಲಿ 35 ಜನ ಶಿಕ್ಷಕರು ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಸದ್ಯ ಮನೆಗೆ ಆಧಾರ ಸ್ತಂಭವಾಗಿದ್ದರು ಈ ಮನೆ ಯಜಮಾನರು ಅವ್ರನ್ನೇ ಕಳ್ಕೊಂಡಿದ್ದಾರೆ ಆ ಶಿಕ್ಷಕರ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಿದ್ದಾರೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಳ್ಳಂಕಿ ಗ್ರಾಮದ ನಿವಾಸಿ 55 ವರ್ಷದ ಅಶೋಕ್ ಪಾಟೀಲ್ರು 2007ರಿಂದ ಪ್ರಾಥಮಿಕ ಶಾಲೆಯ ದೈಹಿಕ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದರು ಬೆಳಗಾವಿ ಲೋಕಸಭಾ ಉಪಚುನಾವಣೆ ಕರ್ತವ್ಯಕ್ಕೆ ತೆರಳಿದ್ರು ಈ ಸಂದರ್ಭದಲ್ಲಿ ಕರೋನಾ ಸೋಂಕು ತಗಲಿತು ಸಾವನ್ನಪ್ಪಿದ್ದಾರೆ ಸದ್ಯ ಅಶೋಕ್ ಅವರ ಕುಟುಂಬ ಸಹೋದರನ ಮನೆಯಲ್ಲಿದ್ದಾರೆ ಸರ್ಕಾರದ ಸಹಾಯಕ್ಕೋಸ್ಕರ ಕಾದು ಕೂತಿದ್ದಾರೆ ಮತ್ತು ಈಗ ಇಲೆಕ್ಷನ್ ಡ್ಯೂಟಿ ಇತ್ತು ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಅದು ಆಗಲಿಲ್ಲ ರೀ ಅಲ್ಲಿಂದ ಅಲ್ಲಿ ಹೋಗಿ ಬಂದ ಕೂಡಲೇ ವೀಕ್ನೆಸ್ ಬರಾಕತ್ತ ರೀ ಅತ್ತಂದು ಬೆಳಗಾವಿ ನಮ್ಮ 5ನದು ಎಲ್ಲ ಓದರ್ ರೀ ಆಮೇಲೆ ಅಲ್ಲಿ ಅಡ್ಮಿಟ್ ಮಾಡ್ಯಾರ ರೀ ಆಮೇಲೆ ದಿವಸನೂ ಮಾತಾಡ್ತಿದ್ದರು ರೀ ನಮ್ಮ ಜೋಡಿ ಮಂಗಳವಾರ ರಾತ್ರಿ 10:30 ಮಟ್ಟ ಮಾತಾಡ್ಯಾರ ರೀ ಲಾಸ್ಟಕ್ಕೆ ಆಮೇಲೆ ಮಂಗಳವಾರ ರಾತ್ರಿ 4ರಿಂದ ಅವ್ರ ಆಕ್ಸಿಜನ್ ಕಡಿಮೆ ಆಗತ್ತೆ ರೀ ಆಮೇಲೆ ಬುಧವಾರ ರಾತ್ರಿ 8 ಗಂಟೆಗಂದ್ರೆ ತಿರ್ಕೊಂದ್ರಿ ಇವರು ಅಡ್ಮಿಟ್ ಆಗಿರಲ್ಲ ರೀ ಜನರಲ್ ವಾರ್ಡ್ದಾಗಿದ್ದರು ರೀ ಆಮೇಲೆ ಅಲ್ಲಿ ಎಲ್ಲ ಕೋವಿಡ್ ಪೇಷಂಟೂ ಅಡ್ಮಿಟ್ ಆಗಕ್ಕತ್ತಿದ್ದು ರೀ ಅಲ್ಲಿ ಒಂದು ಸ್ವಲ್ಪ 2-3 ಎಕ್ಸ್ಪೈರ್ ಅದು ರೀ ಅವ್ರ ಮುಂದೆ ಅಂತಲೇ ಅವ್ರು ಹೆದರಿ ರೀ ನನಗೆ ಆತಂದ್ರೆ ಇನ್ನೆಲ್ಲ ಫ್ಯಾಮಿಲಿಗೆ ಆಕೈತೆ ಅಂತದ್ದು ಪೂರ್ತಿ ಅಂಜಿಬಿಟ್ಟಾರೆ ಕೋವಿಡ್ ಡ್ಯೂಟಿಯಲ್ಲಿರುವ ಶಿಕ್ಷಕರಿಗೆ ಲಸಿಕೆ ಕೊಡಿ ಶಿಕ್ಷಣ ಸಚಿವರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಒಂದು ಪತ್ರ ಬರೆದಿದ್ದಾರೆ ಸಚಿವ ಸುರೇಶ್ ಕುಮಾರ್ ಅವರಿಗೆ ಅಧ್ಯಕ್ಷ
ಶಂಭುಲಿಂಗನಗೌಡ ಪತ್ರ ಬರೆದಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಕೋವಿಡ್ ಡ್ಯೂಟಿಯಲ್ಲಿದ್ಮೇಲೆ ಅವರು ಕೂಡ ವಾರಿಯರ್ಸ್ ಲೆಕ್ಕಾನೆ. ಹಂಗೆ ನೋಡೋಕ್ಕೋದ್ರೆ ಕೋವಿಡ್ ಡ್ಯೂಟಿಯಲ್ಲಿದ್ದರೂ ಕೂಡ ಸರ್ಕಾರ ಲಸಿಕೆಯನ್ನು ಹಾಕಿಸಿಲ್ಲ. ಡ್ಯೂಟಿಯಲ್ಲಿರುವ ಶಿಕ್ಷಕರು ಕೊರೋನಾಗೆ ಬಲಿಯಾಗ್ತಿದ್ದಾರೆ. ಸೋಂಕಿತರು ಕುಟುಂಬಗಳಿಗೆ ಬೆಡ್ ವ್ಯವಸ್ಥೆ ಮಾಡಬೇಕು ಪ್ಲೀಸ್ ಅಂತ ಮನವಿ ಮಾಡಿಕೊಂಡಿದ್ದಾರೆ ಪತ್ರವನ್ನು ಬರೆದು. ಸರ್ಕಾರದ ನಿರ್ಬಂಧ ಹೆಸರಿನ ಲಾಕ್ಡೌನ್ ಶುರುವಾದ ಮೇಲೆ ನಿರ್ಗತಿಕರು ಬಡವರು ಊಟಕ್ಕೋಸ್ಕರ ಪರದಾಡ್ತಿದ್ದಾರೆ. ಈ ನಡುವೆ ಅನೇಕ ಜನರು ಊಟ ಹಂಚುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಇಲ್ಲೊಂದು ಟೀಮ್ ನೋಡಿ, ಸದ್ದಿಲ್ಲದೆ ಪ್ರತಿನಿತ್ಯ 500 ಆಹಾರ ಪೊಟ್ಟಣ ಹಂಚೋ ಕೆಲಸ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಭಾನುವಾರ ಆಗಿರೋದ್ರಿಂದ, ಅಂದರೆ ನಿನ್ನೆ ಭಾನುವಾರ ಆಯಿತು, ಹಾಗಾಗಿ ಬಿರಿಯಾನಿ ಹಂಚಿಕೆ ಕೂಡ ಮಾಡಿದ್ದಾರೆ. ಲಾಕ್ಡೌನ್ ಪ್ರಾರಂಭವಾದ ಬಳಿಕ ಅನೇಕ ಸಂಘಟನೆಗಳು ಸಹಾಯ ಮಾಡ್ತಿದ್ದಾರೆ. ಕೆಲವರು ಮೆಡಿಕಲ್ ಸಂಬಂಧಿಸಿದ ಸಹಾಯ ಮಾಡ್ತಿದ್ರೆ, ಇನ್ನೂ ಕೆಲವರು ಊಟವಿಲ್ಲದೆ ಪರದಾಡುವ ಜನರಿಗೆ ಸಹಾಯ ಮಾಡ್ತಿದ್ದಾರೆ. ಪ್ರತಿನಿತ್ಯ ಊಟ ಹಂಚುವ ಮೂಲಕ ಮಾನವೀಯತೆ ತೋರ್ತಿದ್ದಾರೆ. 10 ದಿನಗಳಿಂದ ಮಾರತಹಳ್ಳಿ ಸುತ್ತಮುತ್ತಲಿನ 500 ಕೂಲಿ ಕಾರ್ಮಿಕರು ಹಾಗೂ ನಿರ್ಗತಿಕರಿಗೆ ಊಟದ ಪೊಟ್ಟಣ ಹಂಚುತ್ತಿದ್ದಾರೆ ಈ ತಂಡ. ಭಾನುವಾರ ಎಲ್ಲರ ಮನೆಯಲ್ಲೂ ಮಾಂಸಾಹಾರ ಮಾಡುವ ಕಾರಣ ಚಿಕನ್ ಬಿರಿಯಾನಿ ಹಂಚಿಕೆ ಮಾಡಿದ್ದಾರೆ. ಮಾರತಹಳ್ಳಿಯ ಸ್ಪೆಷಲ್ ಬೈಕ್ ರೈಡರ್ಸ್ ಟೀಮ್ ಈ ಕೆಲಸ ಮಾಡ್ತಿತ್ತು. ತಂಡದ ಸದಸ್ಯ ದಿಲೀಪ್ ಸೇರಿದಂತೆ 4-5 ಮಂದಿ ಯುವತಿಯರು ಮಧ್ಯಾಹ್ನದ ಸಮಯದಲ್ಲಿ ಊಟ ಹಂಚುವ ಕೆಲಸ ಮಾಡ್ತಿದ್ದಾರೆ. ಹೋಟೆಲ್ನಲ್ಲಿ ಇವರೇ ಊಟ ತಯಾರಿಸಿ ಕೂಲಿ ಕಾರ್ಮಿಕರು ಇರುವ ಸ್ಥಳಗಳಿಗೆ ಕೊಟ್ಟು ಬರ್ತಿದ್ದಾರೆ. ಅಷ್ಟೇ ಅಲ್ಲದೆ ಆಂಬ್ಯುಲೆನ್ಸ್ ಚಾಲಕರು, ಕ್ರಿಮೇಷನ್ ಸೆಂಟರ್ ಸಿಬ್ಬಂದಿ ಹಾಗೂ ವಲಸೆ ಕಾರ್ಮಿಕರಿಗೆ ಊಟ ಕೊಡ್ತಿದ್ದಾರೆ. ಒಂದು 8 ದಿವಸದಿಂದ ನಾವು ಈ ಫುಡ್ ಪ್ರಿಪೇರ್ ಮಾಡಿ ಎಲ್ಲ ನೀಡಿ ಪೀಪಲ್ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಇದೇ ಥರ ಇನ್ನು ಲಾಕ್ಡೌನ್ ಕಂಟಿನ್ಯೂ ಆಯಿತು ಅಂದರೆ ನಾವು ಇದೇ ಥರ ಪ್ರಿಪೇರ್ ಮಾಡಿ ಎಲ್ಲ ನೀಡಿ ಪೀಪಲ್ ಯಾರ್ಯಾರು ಇದ್ದಾರೆ, ಒಂದು ಆ್ಯಂಬುಲೆನ್ಸ್ ಅವ್ರಿಗಾಗಲಿ ಇಲ್ಲ ನಮ್ಮ ಕ್ರಿಮೇಷನ್ ಮಾಡೋರಿಗಾಗಲಿ ಎಲ್ಲರಿಗೂ ನಾವು ಇವತ್ತು ಊಟವನ್ನು ಕೊಡ್ತಾ ಇದ್ದೀವಿ. ಇವರು ಊಟ ಕೊಡೋದಷ್ಟೇ ಮಾಡ್ತಿಲ್ಲ, ಕೊರೋನಾ ಸಂಕಷ್ಟದ ಸಮಯದಲ್ಲಿ ಉಳ್ಳವರು ಸಹಾಯ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಮಂದಿ ಊಟವಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಮಯದಲ್ಲಿ ಯಾರಾದರೂ ಊಟ ನೀಡಿದ್ರೆ ಒಳ್ಳೇದು. ಗಂಗಾಧರ್ ಬಾಗಟ, ಕ್ರೈಂ ಬ್ಯೂರೋ, ನ್ಯೂಸ್ 18 ಕನ್ನಡ. ಚಾಮರಾಜನಗರದಲ್ಲಿ ಜಿಲ್ಲಾ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ಮೂಡ್ಲುಪುರ ನಂದೀಶ್ ಕೊರೋನಾ ರೋಗಿಗಳ ಸೇವೆ ಮಾಡ್ತಿದ್ದಾರೆ. ತಮ್ಮದೇ ತಂಡ ಕಟ್ಕೊಂಡು ಕೊರೋನಾದಿಂದ ಯಾರು ಮೃತಪಡ್ತಾರೋ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾ ಬಂದಿದ್ದಾರೆ. ಸ್ವಂತ ಖರ್ಚಲ್ಲಿ 2 ಆಂಬ್ಯುಲೆನ್ಸನ್ನು ಖರೀದಿ ಮಾಡಿ ಜಿಲ್ಲಾಸ್ಪತ್ರೆಗೆ ಹಸ್ತಾಂತರಿಸಿದ್ದಾರೆ. ಇದುವರೆಗೆ 100 ಹೆಚ್ಚು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷನೆಂಬ ಹಮ್ಮು ಬಿಮ್ಮು ಇಲ್ಲದೆ ಕೊರೋನಾ ರೋಗಿಗಳ ಸೇವೆ ಮಾಡಿ ಎಲ್ಲರ ಪ್ರಶಂಸೆ ಗಳಿಸಿದ್ದಾರೆ. ವೆರಿ ಗುಡ್. ಸರ್, ಸ್ವಲ್ಪ ಆಂಬ್ಯುಲೆನ್ಸ್ ಕೊರತೆ ಕಾಣ್ತಾ ಇತ್ತು, ಜಾಸ್ತಿ ಡೆತ್ ಆದಾಗ ಇಲ್ಲಿ ಆಂಬ್ಯುಲೆನ್ಸ್ ಕೊರತೆ ಕಾಣ್ತಾ ಇತ್ತು. ಹಾಗಾಗಿ ನಾನು ಆಂಬ್ಯುಲೆನ್ಸ್ ಕೊಡಬೇಕು ಅನ್ನಿಸ್ತು. ಬಟ್ ಮತ್ತೆ ಹೊರಗಡೆ ಅವ್ರದ್ದು ಬಾಡಿಗೆ ಜಾಸ್ತಿ ಇತ್ತು, ಈ ಥರದ್ದು ಸಮಸ್ಯೆಗಳು ಇಲ್ಲಿ ಜಾಸ್ತಿ ಆಗಿತ್ತು. ಬಡವ್ರ ಬಗ್ಗರಿಗೆ ಸ್ವಲ್ಪ ಬೇಗ ಸಿಗ್ತಿರ್ಲಿಲ್ಲ, ಜಾಸ್ತಿ ಬಾಡಿ ಆದಾಗ ವೆಯ್ಟ್ ಮಾಡಬೇಕಾಯಿತು. ಅನ್ನೂರಿಗೆ ಹೋಗಬೇಕು, ಗುಡ್ಲು ಬೆಟ್ಟ ಹೋಗಬೇಕು, ದೂರ ಹೋದಾಗ ಸ್ವಲ್ಪ ಅಲ್ಲಿಂದ ಬರಬೇಕಾದ್ರೆ ಲೇಟ್, ಆಂಬ್ಯುಲೆನ್ಸ್ ಇದ್ದರೂ ಕೂಡ ಅಲ್ಲಿಂದ ಬರಬೇಕಾದ್ರೆ ಲೇಟ್ ಆಯಿತು. ಹಾಗಾಗಿ ನಾವು ಒಂದೆರಡು ಆಂಬ್ಯುಲೆನ್ಸ್ ಕೊಡಬೇಕು ಅನ್ನಿಸ್ತು. ಹಾಗಾಗಿ ನಮ್ಮ ಸಂಘದಿಂದ ನಾನು ಮುಂದೆ ಬಂದು ಆಂಬ್ಯುಲೆನ್ಸ್ ಕೊಡ್ತಾ ಇದ್ದೀನಿ. ಹ್ಞೂ ಸರ್, ಈಗ ಒಂದು ಕೊಟ್ಟಿದ್ದೀನಿ, ಇನ್ನೊಂದು ರೆಡಿ ಆಗ್ತದೆ, ನೆಕ್ಸ್ಟ್ ವೀಕ್ ಇನ್ನೊಂದು ಕೊಡ್ತಾ ಇದ್ದೀನಿ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ. ಸ್ಟುಡಿಯೋಯಿಂದ ಹೊರಗೆ ಹೋಗ್ತಿದ್ದೀನಿ ಅಂದರೆ ನಾನಂತೂ ಮಾಸ್ಕ್ ಹಾಕೊಂಡೆ ಹಾಕೋತೀನಿ. ನೀವು ಅಷ್ಟೇ, ಮನೆಯಿಂದ ಹೊರಗೆ ಹೋಗ್ತಿದ್ದೀರಾ, ಮಾಸ್ಕ್ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು ಕಡ್ಡಾಯವಾಗಿ. ಹೊರಗಡೆ ಹೋದ್ಮೇಲೆ ಸಾಮಾಜಿಕ ಅಂತರ ಮೇಂಟೈನ್ ಮಾಡೋದು ಮರಿಬೇಡಿ, ಅವಾಗವಾಗ ಸ್ಯಾನಿಟೈಸ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.